ಸಂಸದ ಅನಂತಕುಮಾರ್ ಹೆಗಡೆಗಿಂತ ಜಿಲ್ಲೆಯ ಓರ್ವ ಗ್ರಾಮ ಪಂಚಾಯತ್ ಸದಸ್ಯ ವಾಸಿ ಎಂದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಪ್ರಮೋದ್ ಮಧ್ವರಾಜ್ ಹೇಳಿದರು. ಅವರು ಶನಿವಾರದಂದು ಭಟ್ಕಳದಲ್ಲಿ ಉತ್ತರ ಕನ್ನಡ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಆನಂದ ಸ್ನೋಟಿಕರ್ ಪರ ಪ್ರಚಾರ ಕಾರ್ಯದ ನಿಮಿತ್ತ ಭಟ್ಕಳದ ಕಾಂಗ್ರೆಸ್ ಕಚೇರಿಗೆ ಆಗಮಿಸಿದ್ದ ವೇಳೆ ಮಾತನಾಡಿದರು. ತಮ್ಮ ಕ್ಷೇತ್ರದ 5 ಮಂದಿ ನಾಪತ್ತೆಯಾದ ಮೀನುಗಾರರ ಪತ್ತೆ ಕಾರ್ಯ ಮಾಡಲು ಅಸಾಧ್ಯವಾದ ಸಂಸದ ಅನಂತಕುಮಾರ್ ಹೆಗಡೆಯವರನ್ನು ಮತ್ತೆ ಗೆಲ್ಲಿಸಬೇಡಿ ಎಂದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಪ್ರಮೋದ್ ಮಧ್ವರಾಜ್ ಹೇಳಿದರು. ಅವರು ಶನಿವಾರದಂದು ತಾಲೂಕಿನಲ್ಲಿ ಉತ್ತರ ಕನ್ನಡ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಆನಂದ ಸ್ನೋಟಿಕರ್ ಪರ ಪ್ರಚಾರ ಕಾರ್ಯದ ನಿಮಿತ್ತ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಆಗಮಿಸಿದ್ದ ವೇಳೆ ಪತ್ರಕರ್ತರ ಜೊತೆ ಮಾತನಾಡಿದರು. ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಕಿಂಚಿತ್ತೂ ಗಮನಹರಿಸದ ಅನಂತಕುಮಾರ್ ಮಂತ್ರಿಯಾಗಿಯೂ ಏನೂ ಕೆಲಸ ಮಾಡಿಲ್ಲ. ಕ್ಷೇತ್ರದಲ್ಲಿ ಜನರಿಗೆ ಸಮಸ್ಯೆಯಾದರೆ ಬಿಜೆಪಿಗರಲ್ಲಿ ಪ್ರಧಾನಿ ಮೋದಿ ದೂರವಾಣಿ ಸಂಖ್ಯೆ ಇದೆಯಾ ಅಥವಾ ಕ್ಷೇತ್ರದಲ್ಲಿ ಆಗಬೇಕಾದ ಕೆಲಸದ ಬಗ್ಗೆ ಮೋದಿ ಅವರಿಗೆ ದೂರವಾಣಿ ಕರೆ ಮಾಡಿ ಮಾತನಾಡುವ ತಾಕತ್ತು ಸಂಸದ ಅನಂತಕುಮಾರ್ ಹೆಗಡೆಗೆ ಇದೆಯಾ ಎಂದು ಪ್ರಶ್ನಿಸಿದರು. ಮೈತ್ರಿ ಅಭ್ಯರ್ಥಿ ಆನಂದ ಸ್ನೋಟಿಕರ್ ಯುವಕರಾಗಿದ್ದು ಕ್ಷೇತ್ರದ ಅಭಿವೃದ್ಧಿ ಪರ ಕೆಲಸ ಮಾಡುವ ಹುಮ್ಮಸ್ಸಿದೆ. ಸಂಸದ ಅನಂತಕುಮಾರ್ ಹೆಗಡೆಯವರಿಗಿಂತ ಜಿಲ್ಲೆಯ ಓರ್ವ ಗ್ರಾಮ ಪಂಚಾಯತ್ ಸದಸ್ಯ ವಾಸಿ ಎಂದು ಹೇಳಿದರು. ತನ್ನ ಭಾಗದ 5 ಜನ ಮೀನುಗಾರರು ನಾಪತ್ತೆಯಾದಾಗ ಒಂದು ಚೂರು ಕಾಳಜಿ ಇಲ್ಲ ಅಂತ ಇಂಥ ನಿರ್ಲಕ್ಷ್ಯ, ಬೇಜವಾಬ್ದಾರಿ ಮತ್ತು ಅಸಡ್ಡೆ ಧೋರಣೆ ಇರತಕ್ಕಂಥ ಒಬ್ಬ ಕೇಂದ್ರದ ಮಂತ್ರಿ ಚುನಾವಣೆ ನಿಲ್ಲಕ್ಕೆ ನಾಲಾಯಕು ಅಂತ ಹೇಳಿದ್ದಾರೆ. ಜನರಿಗೆ ಏನಾದ ಸಮಸ್ಯೆ ಇದೆ, ನರೇಂದ್ರ ಮೋದಿ ಟೆಲಿಫೋನ್ ನಂಬರ್ ಯಾರ ಹತ್ರ ಇದೆಯಾ? ಇಲ್ಲಿ ಏನಾದರೂ ನೀರು ಬೇಕು, ರಸ್ತೆ ಬೇಕು, ಇನ್ನೊಂದು ಬೇಕು, ಬಂದರು ಬೇಕು ಅಂದ್ರೆ ನರೇಂದ್ರ ಮೋದಿಗೆ ಯಾರಾದರೂ ಫೋನ್ ಮಾಡ್ತಾರ? ಇಲ್ಲಿ ಫೋನ್ ಮಾಡೋ ತಾಕತ್ತಿದೆಯಾ? ಸ್ವತಃ ಅನಂತಕುಮಾರ್ ಹೆಗಡೆಗೆ ನರೇಂದ್ರ ಮೋದಿಗೆ ಫೋನ್ ಮಾಡಿ ಮಾತಾಡೋ ತಾಕತ್ತಿದೆಯಾ? ಇವತ್ತು ಯುವಕರಿಗೆ ಕೆಲಸ ಮಾಡುವಂತಹ ಒಂದು ಹುಮ್ಮಸ್ಸಿದೆ. ನಾನು ಒಂದಂತೂ ಹೇಳ್ತೀನಿ, ಅನಂತಕುಮಾರ್ ಹೆಗಡೆಗಿಂತ ಒಬ್ಬ ಪಂಚಾಯತ್ ಸದಸ್ಯ ಕೂಡ ವಾಸಿ, ಉತ್ತರ ಕನ್ನಡ ಜಿಲ್ಲೆಯ ಒಬ್ಬ ಪಂಚಾಯತ್ ಸದಸ್ಯ ಕೂಡ ಅನಂತಕುಮಾರ್ ಹೆಗಡೆಗಿಂತ ವಾಸಿ. ಹಾಗಾಗಿ 100 ಪಟ್ಟು ಅನಂತಕುಮಾರ್ ಹೆಗಡೆಗಿಂತ 100 ಪಟ್ಟು ಒಂದು ಉತ್ತಮವಾದ ಆಯ್ಕೆ ಇದ್ರೆ ಅದು ಆನಂದ ಸ್ಫೋಟಿಸರ್ ಅವರಿಗೆ ಮತವನ್ನು ಕೋರ್ಟ್ ಗೆಲ್ಲಿಸಬೇಕು ಅಂತಕ್ಕಂಥ ಅಡಕಿನ ನಾನು ನಿಮ್ಮ ಮೂಲಕ ಮತದಾರರು. ಇದೇ ಸಂದರ್ಭದಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದ ಅವರು, ಭಾರೀ ಅಂತರದಿಂದ ಜನರು ಗೆಲ್ಲಿಸಲಿದ್ದಾರೆ, ಈ ಬಾರಿ ಕಾಂಗ್ರೆಸ್ ಕಾರ್ಯಕರ್ತರ ಉತ್ತಮ ಕಾರ್ಯದಿಂದ ಗೆದ್ದೇ ಗೆಲ್ಲುವೆ ಎಂದು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಜಯಶ್ರೀ ಮೊಗೇರ್, ತಾಲೂಕಾ ಪಂಚಾಯತ್ ಅಧ್ಯಕ್ಷ ಈಶ್ವರ್ ನಾಯ್ಕ್, ಮಾಜಿ ಶಾಸಕ ಮಂಕಾಳ್ ವೈದ್ಯ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ನಾಯ್ಕ್, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಠಲ್ ನಾಯ್ಕ್, ಕಾಂಗ್ರೆಸ್ ಪ್ರಮುಖರಾದ ನಾರಾಯಣ್ ನಾಯ್ಕ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವಿಸ್ಮಯ ನ್ಯೂಸ್, ಎಸ್ ಉದಯ್ ನಾಯ್ಕ್, ಭಟ್ಕಳ.